ಆನಿಸ್ತಾ ಇದ್ದಾರೆ ಒಬ್ಬ ಖ್ಯಾತ ಚಲನಚಿತ್ರ ನಟರಾಗಿದ್ರು ಕೂಡ ನಿಮ್ಮ ಕಡೆನೇ ಒಬ್ಬ ಸಾಮಾನ್ಯ ಗ್ಯಾಲರಿಯಲ್ಲಿ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮದ ಔಚಿತ್ಯವನ್ನ ಅತ್ಯಂತ ರಸವತ್ತಾಗಿ ಸವಿತಾ ಇದ್ದಾರೆ ಅಂತ ಒಬ್ಬ ಮಹನೀಯರಿಗೆ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ ಇದೀಗ ತಮ್ಮ ಮುಂದೆ ಸೂರಂ ಯಕ್ಕುಡಿ ಅವರ ಕುರಿತಾಗಿ ಜಿಎಂ ರಾಜಶೇಖರ್ ಸರ್ नमस्कार नानु जी एम राजशेखर अल जे एम राजशेखर जे अंद्रे जय अंत अर्थ सो नानु हावेरी जिले मूलदवन आगिद्दु राणेबेन्नूर नगर दी नम सूरम यक्कुंडी अवरु जनिसिद्दरु अन्नुवंत ओंदु विशेष ನನ್ನನ್ನು ಈ ಮಾತಿನಲ್ಲಿ ಆಕರ್ಷಿಸುವುದಕ್ಕೆ ಕಾರಣ ಆಗಿದೆ ಆ ಸೂರಂ ಯಕ್ಕುಡಿ ಅವರ ಬಗ್ಗೆ ನಾನು ಮಾತನಾಡೋದಕ್ಕೆ ಇವತ್ತಿನ ಈ ಗೋಷ್ಠಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಕೃಷ್ಣಮೂರ್ತಿ ಸರ್ ಅವರನ್ನ ನಾನು ನೆನಪಿಸ್ಕೊಳ್ತಾ ವೇದಿಕೆ ಮೇಲಿರುವ ಎಲ್ಲ ಉಪನ್ಯಾಸಕರನ್ನೂ ಕೂಡ ನಾನು ಸ್ಮರಿಸಿಕೊಂಡು ಸಮಯದ ಮಿತಿಯನ್ನು ಮತ್ತಷ್ಟು ಕಡಿತಗೊಳಿಸಿರೋದ್ರಿಂದ ನಾನು ನನ್ನ ಮಾತುಗಳಿಗೆ ನೇರ ಆರಂಭವನ್ನು ಕೊಡ್ತೇನೆ ಅಂತ ಹೇಳ್ತಾ ನಾವು ಸೂರಂ ಯಕ್ಕುಂಡಿ ಅಂದ ತಕ್ಷಣನೇ ಓ ಇವ್ರು ಎಲ್ಲೋ ಬೇರೆಯವ್ರು ಯಾರೋ ಇರಬೇಕು ಈ ಥರ ಒಂದು ಪರಿಕಲ್ಪನೆಯಲ್ಲಿ ಹೋಗ್ತೇವೆ ನಾವು ಕನ್ನಡದ ಸಾಹಿತ್ಯದ ಕ್ಷೇತ್ರದಲ್ಲಿ ಅಗ್ನಿಯಾಗಿರುವ ಸೂರಂ ಯಕ್ಕುಂಡಿಯವರು ವಿಮರ್ಶಕರ ಅವಜ್ಞೆಗೆ ಒಳಗಾದರು ಅಂತ ಕೆಲವರು ಹೇಳ್ತಾರೆ ಆದರೆ ಅದೇ ಸಮಯಕ್ಕೆ ಜಿ ಎನ್ ಮೋಹನ ಅವರಂಥವರು ಸೇರಿಕೊಂಡು ಬಹಳಷ್ಟು ಜನ ಅಧ್ಯಯನ ಮಾಡ್ತಾರೆ ಶಾಲೆ ಕಾಲೇಜುಗಳಲ್ಲಿ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ಅವರು ಬರೆದಿರುವಂತಹ ಒಂದು ಸಾಹಿತ್ಯದ ಝರಿ ಏನಿದೆ ಅದನ್ನು ಪಠ್ಯವಾಗಿ ಸೇರಿಸ್ತಾರೆ ಪಾಠವಾಗಿ ಉಪನ್ಯಾಸಕರು ಮಾಡಿದ್ದಾರೆ ಆದರೂ ಕೂಡ ಅವರು ಎಲ್ಲೂ ಕೂಡ ನಮ್ಮ ಸೂರಂ ಯಕ್ಕುಂಡಿಯವರು ವಾದಕ್ಕೆ ಸಿಲುಕದ ವಿವಾದಕ್ಕೆ ಆಸ್ಪದವೇ ಇಲ್ಲದ ಕಾವ್ಯ ರಚನೆಯಲ್ಲಿ ತಮ್ಮ ಶ್ರೇಷ್ಠತೆಯನ್ನು ವಿಶ್ವಮಾನ್ಯಕ್ಕೆ ತಗೊಂಡು ಹೋಗ್ತಾರೆ ಅದು ಈ ಸೂರಂ ಯಕ್ಕುಂಡಿಯವರ ಒಂದು ವಿಶೇಷತೆ ಅದು ನಾವು ಸಾಮಾನ್ಯವಾಗಿ ಕವಿರತ್ನ ಕಾಳಿದಾಸನನ್ನು ಹೋಲಿಕೆ ಮಾಡ್ತೇವೆ ಕವಿರತ್ನ ಕಾಳಿದಾಸರು ಕಾಳಿ ಮಾತೆಯ ವರಪ್ರಸಾದ ಅವರು ಹಾಗಾಗಿ ಕವಿರತ್ನ ಕಾಳಿದಾಸ ಮಹಾಕವಿ ಈತ ಕಾಳಿ ಮಾತೆಯ ವರಪ್ರಸಾದ ಆದರೆ ಸೂರಂ ಯಕ್ಕುಂಡಿ ಅವ್ರದ್ದು ತುಂಬಾ ವಿಶೇಷ ಏನು ಅಂದ್ರೆ ಪ್ರಕೃತಿ ಮಾತೆಯ ವರಕವಿ ಅವರು ಮಹಾಕವಿ ಕವಿರತ್ನ ಕಾವ್ಯದಾಸ ಅವರು ಸೂರಂ ಯಕ್ಕುಂಡಿ ಅವರು ಕಾಳಿದಾಸ ಕಾಳಿಯ ಕೃಪೆಯಿಂದಾಗಿ ಕಾಳಿದಾಸ ಆದರು ಆದರೆ ಸೂರಂ ಯಕ್ಕುಂಡಿ ಅವರು ಕಾವ್ಯದ ದಾಸ ಆದರು ಅದಕ್ಕೆ ಕಾರಣ ಪ್ರಕೃತಿ ಮತ್ತು ಮನುಷ್ಯ ಅವರ ಒಂದೊಂದು ವಿಶೇಷವಾದ ಸಾಹಿತ್ಯಕ ರಚನೆ ಋಣ್ಮನಗಳಲ್ಲಿ ಮನುಷ್ಯತ್ವವನ್ನು ಸ್ಥಾಪಿಸುತ್ತೆ ಕವಿರತ್ನ ಕಾಳಿದಾಸ ಪ್ರೇಮದ ವ್ಯಾಮೋಹದ ಬೆನ್ನತ್ತಿ ಕಾವ್ಯದ ರಚನೆಯನ್ನ ಮಾಡಿದರು ಅಂತ ಒಂದ್ ಕಡೆ ಹೇಳ್ತಾರೆ ಯಾರೋ ನಾನು ಹೇಳಲ್ಲ ಅಂತ ಯಾಕೆಂದ್ರೆ ಕವಿರತ್ನ ಕಾಳಿದಾಸನ ಸಾಹಿತ್ಯ ತುಂಬಾ ವಿಶಾಲವಾದ ಅರ್ಥವನ್ನು ಒಳಗೊಂಡಿದೆ ಅದು ಆದರೆ ಆ ಪ್ರೇಮ ಕಾವ್ಯವನ್ನು ಮೀರಿದ ಪ್ರಕೃತಿ ಪ್ರೇಮ ಕಾವ್ಯ ಅಂದ್ರೆ ಅದು ಸೂರಂ ಯಕ್ಕುಂಡಿಯವರು ಮಾತ್ರ ಆಗಿರೋಕ್ಕೆ ಸಾಧ್ಯ ಸೂರಂ ಯಕ್ಕುಂಡಿಯವರಿಗೆ ಅವರ ಮೇಲೆ ಅಧ್ಯಯನ ಮಾಡಿ ಇಬ್ಬರು ಪಿ ಎಚ್ ಡಿ ತಗೋತಾರೆ ಎಂಥ ದುರದೃಷ್ಟ ನೋಡಿ ಬಗೋಳದ ಹೂಗಳು ಸಂತಾನ ಪೂತಿ ನರಸಿಂಹಾಚಾರ್ಯರು ಪ್ರತಿಬಿಂಬಗಳು ಹೀಗೆ ಅವರ ಕತೆ ಕಾವ್ಯ ಕಾವ್ಯ ಕಥನ ಕಾವ್ಯ ಮತ್ತು ಕಾದಂಬರಿಗಳು ಅವರು ಬರೆದಂಥ ಗದ್ಯ ಎಷ್ಟಿದೆ ಅಂದರೆ ಅವರು ಬರೆದಿದ್ದು ಬಹಳಷ್ಟು ನಿಲುಕಿದ್ದು ಸ್ವಲ್ಪ ಬಹಳ ಸ್ವಲ್ಪ ಪ್ರಕಟ ಆಗಿದ್ದು ಕಡಿಮೆ ಆದರೆ ಪ್ರಕಟ ಆಗದಿರೋದು ಬಹಳ ವರ್ಣಕುಂಜದಲ್ಲಿ ಗೋಕಾಕರವರ ಜೊತೆಗೆ ಅವ ವರ್ಣಕುಂಜದಲ್ಲಿ ಅವರು ಕೊಡುವಂತಹ ಭಾಷೆ ಒಂದು ಪದ ಅಥವಾ ಒಂದು ಅಕ್ಷರದ ಆಧಾರದ ಮೇಲೆ ರಚಿಸಿಕೊಳ್ಳುವಂತಹ ಕವನವನ್ನು ರಚಿಸುವಂತಹ ಒಂದು ಅವಕಾಶ ಅವರಿಗೆ ಸಿಕ್ಕಾಗ 275 ವಾಕ್ಯಗಳ ಅಖಂಡವಾದಂತಹ ಒಂದು ಕಾವ್ಯವನ್ನು ರಚಿಸ್ತಾರೆ ಅದು ಇಲ್ಲಿ ತನಕ ಪ್ರಕಟ ಆಗೇ ಇಲ್ಲ ಅದನ್ನು ಪ್ರಕಟ ಮಾಡ
ಮಾಡುವಂತವರು ಪ್ರಯತ್ನ ಮಾಡ್ತಾ ಇದ್ದಾರೆ ಆದರೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಂತ ಈ ಸಾಹಿತ್ಯ ಅಕಾಡೆಮಿಗಳು ಸೂರಂ ಯಕ್ಕುಂಡಿಯವರ ಸಮಗ್ರ ಕಾವ್ಯ ರಚನೆಯನ್ನು ಹೊರತರಬೇಕಾದ ಅವಶ್ಯಕತೆ ಇದೆ ಜೀವ ಜಠರದ ಬೆಂಕಿ ಹಸಿವು ನೀಗುವ ಗಂಜಿಗಾಗಿ ಚದುರಿ ಓಡಾಡುವ ಬಡತನದ ಸಂಕಟ ಬಾಲ್ಯದಲ್ಲಿ ಪಿತೃ ಆಶ್ರಯದ ಅನಾಥ ಜೀವನ ಜಂಜಾಟ ಬದುಕಿಗಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆಯ ಓಟ ಆಗ ಸುಬ್ಬಣ್ಣನವರಿಗೆ ಕೇವಲ 5 ವಯಸ್ಸು 5 ವಯಸ್ಸಿನಲ್ಲಿಯೇ ತಂದೆಯ ಮರಣದಿಂದ ಕಂಗಾಲಾದ ಕುಟುಂಬದ ಒಂದು ಜವಾಬ್ದಾರಿಯ ಹೆಗಲ ಒಂದು ಹೊತ್ತುಕೊಂಡು ಅವರು ತಮ್ಮ ಜೀವನವನ್ನು ಸಾಗಿಸಬೇಕಾದ ಪರಿಸ್ಥಿತಿ ಬರುತ್ತೆ ಮುಂದೆ ರಾಣೇಬೆನ್ನೂರಿನಲ್ಲಿ ಜನಿಸಿದ್ದಂತಹ ಸೂರಂ ಯಕ್ಕುಂಡಿಯವರ ಮೂಲ ಕಲಬುರ್ಗಿ ಅವರ ಅಜ್ಜಂದು ಗದಗ ಜಿಲ್ಲೆಯ ಡಂಬಳ ಅಂತ ಹೇಳಲಾಗುತ್ತೆ ಆದರೆ ಇವರ ವಿದ್ಯಾಭ್ಯಾಸದ ನಂತರ ಬಂಕಿ ಕೊಡಲಿಕ್ಕೆ ಹೋಗುವಂತಹ ಅಂದರೆ ಗಂಜಿಗಾಗಿ ಅರಸಿ ಹೋಗುವಂತಹ ನೌಕರಿಗಾಗಿ ಅರಸಿ ಹೋದಂತಹ ಸೂರಂ ಯಕ್ಕುಂಡಿಯವರು ಪ್ರಕೃತಿ ಮಾತೆಯ ಮಡಿಲಲ್ಲಿ ಅವರ ಸಾಹಿತ್ಯ ಕೃಷಿಯನ್ನು ಸಾಧನೆ ಮಾಡ್ತಾರೆ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೋವಿಯತ್ ರತ್ನ ಪ್ರಶಸ್ತಿ ಎಲ್ಲ ಕೊಡ್ತಾರೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಎಲ್ಲ ಸಿಗ್ತಾರೆ ಅವರು ಅವರು ಒಂದು ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಉಪನ್ಯಾಸಕರಾಗಿ ಅತಿಥಿಯಾಗಿ ಉಪನ್ಯಾಸಕರಾಗಿ ಆಯ್ಕೆ ಆಗ್ತಾರೆ ಇವುಗಳ ಎಲ್ಲವುಗಳನ್ನು ನೋಡಿದಾಗೂ ಕೂಡ ಅವರ ಸಾಹಿತ್ಯದ ಜಡಿಯನ್ನ ಅವರ ಸಾಹಿತ್ಯದ ವೈಖರಿಯನ್ನ ಅವರ ಕಾವ್ಯ ಕಥನವನ್ನ ನಾವು ಯಾರು ಗುರುತಿಸಲಿಲ್ಲ ಅಂತ ಹೇಳಬೇಕು ನಮ್ಗೆ ಈಗ ಗೊತ್ತಾಗ್ತಾ ಇದೆ ಈ ಶತಮಾನೋತ್ಸವದ ಸಂದರ್ಭದಲ್ಲಿ ಅವರನ್ನ ಒಬ್ಬ ಶತಮಾನೋತ್ಸವದಿಂದ ವ್ಯಕ್ತಿ ಅಂತ ಇನ್ನೂ ಪರ್ಫೆಕ್ಟ್ ಆಗಿ ಗುರುತಿಸಿ ಹೇಳಬೇಕು ಅನ್ನೋದಾದ್ರೆ ಶತ ಶತಮಾನಗಳ ಕಾಲ ಕಾಲ ಘಟ್ಟಗಳನ್ನ ಇವರು ಒಂದ್ ಕಡೆಗೆ ತಂದು ನಿಲ್ಲಿಸ್ತಾರೆ ನಾವು ಕವಿರತ್ನ ಕಾಳಿದಾಸನ ಮೇಘದೂತ ಕಾವ್ಯವನ್ನು ನೋಡ್ತೇವೆ ಮೇಘದೂತ ಕಾವ್ಯವನ್ನ ಒಬ್ಬ ಮಧ್ವ ಪಂಥೀಯ ಒಬ್ಬ ಹಿರಿಯರು ಹೇಳ್ತಾರೆ ಇದು ಮಧ್ವ ಪಂಥದ ಮೂಲದಿಂದ ಆಧರಿಸಿ ಕವಿರತ್ನ ಕಾಳಿದಾಸ ಆದ ಆತ ಅದನ್ನ ಅವಲಂಬಿಸಿದ್ದ ಅಂತ ಆದ್ರೆ ನನ್ನ ಒಂದು ಇದೆ ಏನಂದ್ರೆ ನಮ್ಮ ಸೂರಂ ಯಕ್ಕುಂಡಿಯವರು ಅಂತ ಬಂದಾಗ ಸೂರಂ ಯಕ್ಕುಂಡಿಯವರು ಮಧ್ವ ಪಂಥೀಯರು ಆಗಿರಲಿಲ್ಲ ಕಾರ್ಲ್ ಮಾರ್ಕ್ಸ್ ವಾದಿಯೂ ಆಗಿರಲಿಲ್ಲ ಅವರು ಇವು ಪರಿಶುದ್ಧವಾದ ಮಾನವೀಯತೆಯ ನೆಲಗಟ್ಟಿನ ಒಬ್ಬ ಕಾವ್ಯ ಕಥನವನ್ನು ಬರೆಯುವಂತಹ ಒಬ್ಬ ಗದ್ಯ ರಚನೆ ಮಾಡುವಂತಹ ಒಬ್ಬ ಕವಿ ಶ್ರೇಷ್ಠರಾಗಿದ್ದರು ಹಾಗಾಗಿನೇ ಕವಿರತ್ನ ಕಾವ್ಯದಾಸ ಅಂತ ನಾನು ಅವರನ್ನ ಉಲ್ಲೇಖ ಮಾಡಿದ್ದೇನೆ ಅವ್ರು ಯಾವ ಪಂಥಕ್ಕೂ ಒಳಗಾಗಲಿಲ್ಲ ಇವತ್ತಿನ ಕಾಲಕ್ಕೆ ಅವರೇನಾದ್ರೂ ಇಟ್ಟಿದ್ರೆ ಬಹುಶಃ ನಾವೆಲ್ಲ ಅವರನ್ನ ಒಂದು ಪಂಥಕ್ಕೆ ಸಿಲುಕಿಸಿ ಅವ್ರು ಆಟಾಡಿಸ್ಬಿಡ್ತಿದ್ವೋ ಏನೋ ಆದರೆ ಅವ್ರು ಎಲ್ಲೂ ಯಾವುದೇ ಒಂದು ಪಂಥದ ವ್ಯಕ್ತಿ ನಾನಂತ ಗುರುತಿಸಿಕೊಳ್ಳದೆ ಇದ್ದಿದ್ದಕ್ಕಾಗಿಯೇ ಇವತ್ತಿನ ದಿವಸ ಸೂರತ್ ಯಕ್ಕುಂಡಿ ಅನ್ನುವಂಥ ಒಂದು ಧ್ರುವ ಕಾರ್ಯ ಕರ್ನಾಟಕ ರಾಜ್ಯದ ಸಾಹಿತ್ಯ ಕ್ಷೇತ್ರದಲ್ಲಿ ಮೇರು ಸ್ಥಾನವನ್ನು ಕವಿರತ್ನ ಕಾಳಿದಾಸನಿಗೂ ಮೀರಿದಂತಹ ಒಂದು ಸ್ಥಾನವನ್ನು ಕಾವ್ಯಕ್ಷೇತ್ರದಲ್ಲಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ ನೀವೆಲ್ಲ ಇದು ಈ ಮಾತಿ ಚಪ್ಪಾಳೆ ಹಾಕಲೇಬೇಕಾಗಿತ್ತು ಯಾಕೆ ಹಾವೇರಿ ಜಿಲ್ಲೆಯವರವರು ರಾಣೇಬೆನ್ನೂರು ಮುಂದವರು ಬರೀ ಅದಷ್ಟೇ ಅಲ್ಲ ಅವರ ಸಾಹಿತ್ಯದ ಸಾಧನೆ ಒಬ್ಬ ಬಡವನ ಮನೆಯ ಮಗುವಿನಿಂದ ಶುರು ಆಗುತ್ತೆ ಸೊ ಇಲ್ಲಿ ಒಂದು ಅವರ ಬಡವನ ಮನೆಯ ಬಗೆಗಿನ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತಂದು ಕೊಡ್ತೇನೆ ನಾನು ಪುಟ್ಟದೊಂದು ಜೀವ ಒಂದು ಹೊರಗಿ ತಣ್ಣದಾಯಿತು ಎರಡು ಕಣ್ಣು ಕಳೆದುಕೊಂಡು ಲೋಕ ಸಣ್ಣದಾಯಿತು ಎಂಥ ಅದ್ಭುತವಾದ ಮಾತು ನೀವು ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಇದೇನಿದೆ ಅದರಲ್ಲಿ ಅಂತ ನಿಮಗೆ ಅನ್ನಿಸ್ಬೋದು ಆದರೆ ಒಂದು ಮಗು ಸತ್ಯದಕ್ಕೆ ಒಂದು ಬಡತನದ ಒಂದು ಗುಡಿಸಿಲಿನಲ್ಲಿ ಇರುವಂತಹ ಒಂದು ಮಗುವಿನ ಅಳು ನಗು ನಿಂತುಕೊಂಡಿದ್ದಕ್ಕೆ ಅದು ಸಾವು ಸಂಭವಿಸಿದ್ದಕ್ಕೆ ಅವ್ರು ಹೇಳ್ತಾರೆ ಈ ಲೋಕ ಎರಡು ಕಣ್ಣುಗಳನ್ನ ಕಳೆದುಕೊಂಡು ಇದು ಯಾವ ಕವಿ ಕಲ್ಪನೆಗೂ ನಿಲ್ಲತಕ್ಕಂತಹ ಕಥನ ಕಾರ್ಯದ ಭಾಗವಾಗಿ ಶ್ರೇಷ್ಠತೆಯನ್ನು ಸಾಧಿಸುತ್ತೆ ಇಲ್ಲಿ ಡಾಕ್ಟರ್ ಕುತೀನ ದರಾ ಬೇಂದ್ರೆ ಕುವೆಂಪು
ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಗೋಕಾಕರಂತ ಒಬ್ಬ ವಿಶೇಷ ಸಾಹಿತಿಗಳು, ಹಿರಿಯ ಸಾಹಿತಿಗಳು, ಅವರ ಸರಣಿಯಲ್ಲಿ ಈ ನಮ್ಮ ಸೂರನ್ ಎಕ್ಕೊಂಡವರು ನಿಂತ್ಕೋತಾರೆ. ಡಾಕ್ಟರ್ ಪುತಿನ ಅವ್ರು ಹೇಳ್ತಾರೆ, ಸಹಜ ಕವಿ ಸೂರನ್ ಎಟ್ಕೊಂಡು ಅಂತಾರೆ. ಡಾಕ್ಟರ್ ಗೌರೀಶ್ ಕಾಯ್ಕಣಿ ಅವ್ರು ಹೇಳ್ತಾರೆ, ದೊಡ್ಡ ಬೆನಿಯ ಬ್ಯಾಂಡು ಭಜಂತ್ರಿ ಕೂಗಿ ಕರೆಯುವ ದಲ್ಲಾಳಿಗಳ ಪೇಟೆಯಲ್ಲಿ ಬಕುಳದ ಹೂವಿನ ಮಾಲೆಯನ್ನು ಹಿಡಿದುಕೊಂಡ ಸಂತ ನಮ್ಮ ಸೂರನ್ ಎಟ್ಕೊಂಡು ಅಂತ ಹೇಳ್ತಾರೆ. ಡಾಕ್ಟರ್ ಅರ್ಜೇಂದ್ರ ಗಡದವ್ರು ಏನ್ ಹೇಳ್ತಾರೆ ನೋಡಿಲ್ಲಿ, ಸ್ವಾನುಭವದ ಸಂಗತಿ ಅನುಭವಿಗಳ ಅನುಭೂತಿಗಳ ಅಭಿವ್ಯಕ್ತಿಗೆ ಆಧಾರವಾಗಿ ರೂಪ ತಾಳಿದ ಕಾವ್ಯ ಸಂವೇದನೆಯ ಮೂಲ ಸೆಲೆ ಜೀವ ಮುಖ್ಯಿಯಾಗಿದ್ದುದು ನಮ್ಮ ಸೂರ ಮೆಕ್ಕೊಂಡೇ ಅವರು. ಡಾಕ್ಟರ್ ಮಲ್ಲೇಶ್ವರಂ ಜಿ ವೆಂಕಟೇಶ್ ಅವ್ರು ಹೇಳ್ತಾರೆ, ತುಂಬಾ ಸೊಗಸಾದ ಮಾತನ್ನ ಹೇಳ್ತಾರೆ, ಪುರಾಣ ಲೋಕ ವಾಸ್ತವ ಲೋಕ ನಿಸರ್ಗ ಲೋಕಗಳನ್ನ ಬೆಸೆದುಕೊಂಡ ಕಾವ್ಯದ ರಚನೆ ಮಾಡಿದ್ರು ಅಂತ ಹೇಳ್ತಾರೆ. ಜಿ ಎನ್ ಮೋಹನ್ ಹೇಳ್ತಾರೆ, ದಂತ ಗೋಪುರದಲ್ಲಿ ಕುಳಿತ ಕವಿಯೆಲ್ಲ ಸೂರ ಮೆಕ್ಕೊಂಡೆ ಅಂತಾರೆ. ಒಬ್ಬ ಕವಿಯನ್ನ ನಾವು ಬಣ್ಣಿಸುವಾಗ ವರ್ಣಿಸುವಾಗ ಅವರ ವ್ಯಕ್ತಿತ್ವವನ್ನ ನೋಡದೇ ಇರೋ ನಾನು, ಅವರು ಮೃತರಾದ ಮೇಲೆ ಒಂದು ವರ್ಷದ ನಂತರ ಹುಡ್ತಾವ ನಾನು, ಬಟ್ ಅವರ ಕಾವ್ಯವನ್ನ, ಅವರ ಕಥನ ಕಾವ್ಯವನ್ನ, ಅವರ ಗದ್ಯವನ್ನ, ಮತ್ತೆ ಪಟ್ಟಕ್ಕೆ ಸಿಗದ ಉಪನ್ಯಾಸಕರ ಉಪನ್ಯಾಸದ ಒಳ ಸುಳಿಗಳಿಗೆ ಸಿಕ್ಕದಂತಹ ಕಾವ್ಯ ರಚನೆಯನ್ನ ಮಾಡಿದಂಥವರು ಸೂರನ್ ಎಕ್ಕೊಂಡೆಯವರು. ಹಾಗಾಗಿ ಅವರನ್ನ ನಾನು ಬಣ್ಣಿಸೋದು ಏನು ಅಂದ್ರೆ, ಅವರು ಮಹಾಕವಿ ಕವಿರತ್ನ ಕಾಳಿದಾಸ ದಾಸರಿಗಿಂತ ಶ್ರೇಷ್ಠವಾದ ಕಥನ ಕಾವ್ಯವನ್ನ ರಚನೆ ಮಾಡಿದ್ರು. ಆದರೂ ಕೂಡ ಅವರಿಗೆ ಡಾಕ್ಟರೇಟ್ ಸಿಗಲಿಲ್ಲ, ಗೌರವ ಡಾಕ್ಟರೇಟ್ ಸಿಗಲಿಲ್ಲ. ಯಾಕೆ? ವಿಮರ್ಶಕರ ಲಾಭದ ಆವರಣದಲ್ಲಿ ಇವರು ಎಂದೂ ಹೋಗಿ ಕೈ ಚಾಚಿ ನಿಲ್ಲಲಿಲ್ಲ. ಯಾಕೆ ಅವ್ರು ನಿಲ್ಲಲಿಲ್ಲ ಅಂದ್ರೆ, ಅವರು ಮಹಾ ಮೌನಿಯಾಗಿದ್ದರು. ಯಾಕೆಂದ್ರೆ ಬಡತನದ ಸಂಕಟದ ಬೇಗುದಿಯಲ್ಲಿ ಬೆಂಕಿಯ ಜೊತೆಗೆ, ಬಡತನದ ಬೆಂಕಿಯ ಜೊತೆಗೆ ಆಟ ಆಡ್ತಾರ. ಬೆಳ್ಳಕ್ಕಿಗಳ ಬಗ್ಗೆ ಒಂದಷ್ಟು ಮಾತಾಡೋಣ, ನಾನು ಹೇಳಿ ನನ್ನ ಮಾತನ್ನು ಮುಗಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಬೆಳ್ಳಕ್ಕಿ ನಸುಕಿನ ಮುಂಜಾನೆಯ ಬೆಳ್ಳಕ್ಕಿಗಳು ಜೀವಕ್ಕೆ ಬೇಕಾದ ಆಹಾರವನ್ನ ಅರಸಿ ರೆಕ್ಕೆ ಬಡಿದು ಆಕಾಶದ ಎತ್ತರಕ್ಕೆ ಹಾರುತ್ತಾ ಹೊರಟ ಆ ದೃಶ್ಯದ ಕೆಳಗೆ ವಿಶಾಲವಾಗಿ ಹರಡಿರುವ ಸಮುದ್ರ ಏನಿದೆ ಅದು ನನಗೆ ಕ್ಷೀರ ಸಾಗರದಂತೆ ಕಾಣಿಸ್ತಿದ್ದೆ. ಆ ಕ್ಷೀರ ಸಾಗರದ ಅಲೆಗಳು ದಡವನ್ನ ಮುಟ್ಟಿ ಹಿಂದೆ ಸರಿಯುವ ಆ ಪ್ರಕ್ರಿಯೆ ಆ ಬೆಳ್ಳಕ್ಕಿಗಳ ರೆಕ್ಕೆಯ ಬಡಿತದ ರೀತಿಯಲ್ಲಿ ನನಗೆ ಕಾಣಿಸ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಇಂಥ ಬೆಳ್ಳಕ್ಕಿಯ ಕವಿ ಮುಂದೆ ಬೆಂಗಳೂರಿಗೆ ಹೋಗ್ತಾರೆ. 35 ವರ್ಷಗಳ ಶಿಕ್ಷಕರ ವೃತ್ತಿಯ ನಂತರ ಅವರು ಬಂಕಿ ಕೊಂಡದಿಂದ ಬೆಂಗಳೂರಿಗೆ ಹೋಗಿ ವಾಸ ಮಾಡ್ತಾರೆ. ಬೆಂಗಳೂರಿಗೆ ಹೋಗಿ ವಾಸ ಮಾಡಿದಂತಹ ಸೂರಮ್ ಎಕ್ಕೊಂಡೆಯವರನ್ನ ಒಂದು ಪತ್ರಿಕೆ, ಸಾಹಿತ್ಯಕ್ಕೆ ಪತ್ರಿಕೆ ಸಂದರ್ಶನ ಮಾಡಕ್ಕೆ ಹೋಗುತ್ತೆ. ಹೋದಾಗ ಅವರು ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ, ಇವ್ರು ಉತ್ತರಗಳನ್ನ ಕೊಡ್ತಾ ಹೋಗ್ತಿರ್ತಾರೆ. ಆಗ ಏನಾಗುತ್ತೆ, ಒಂದು ವಿಮಾನ ಸತ್ತು ಮಾಡ್ತಾ ಅವ್ರ ಮನೆ ಮೇಲೆ ಹಾರು ಹೋಗ್ತಾ ಇರತ್ತೆ. ಸಂದರ್ಶನವನ್ನು ಅರ್ಧಕ್ಕೆ ಬಿಟ್ಬಿಟ್ಟು ಅವ್ರ ಮನೆಯಿಂದ ಹೊರಗೆ ಹೋಗ್ತಾರೆ. ಇವ್ರಿಗೆ ಆತಂಕ, ಸಂದರ್ಶನ ಮಾಡೋರಿಗೆ ಯಾಕೆ ಏನಾಯ್ತು, ನಾವೇ ತಪ್ಪಿದ್ವಿ, ಇವ್ರ್ಯಾಕೆ ಬಂದು ಬಿಟ್ಟು ಅವ್ರು ಹೊರಗಡೆ ಹೋದ್ರು ಅಂತ. ಅವ್ರ ಹಿಂದೆನೇ ಇವ್ರು ಹೋಗ್ತಾರೆ. ಇವರು ಮುಗ್ಧ ಮಗುವಿನ ರೀತಿಯಲ್ಲಿ ಆಕಾಶದಲ್ಲಿ ಹಾರಿ ಹೋಗುತ್ತಿರುವ ವಿಮಾನವನ್ನು ನೋಡಿ ಅವರು ಗುಣ ಕೆತ್ತಗೊಳ್ತಾರೆ. ಮಗುವಿನ ನಗುವಿನ ರೀತಿಯಲ್ಲಿ ಅದನ್ನ ಸಂಭ್ರಮಿಸ್ತಾರೆ. ಆ ಸಂದರ್ಶಕ ಹೇಳ್ತಾನೆ, ಕೊನೆಗೆ ಸಂದರ್ಶಕನಿಗೆ ಸೂರಮ್ ಎಕ್ಕೊಂಡವ್ರು ಹೇಳ್ತಾರೆ, ಆ ವಿಮಾನ ನನಗೆ ಬೆಳ್ಳಕ್ಕಿಯಂತೆ ಕಾಣಿಸ್ತಾ ಇದೆ. ನಾನ ಬೆಂಗಳೂರಿನಿಂದ ಹೋಗ್ತಾ ಇದ್ದೀನಲ್ಲ ನಾನಿಲ್ಲಿ, ಆ ಬೆಳ್ಳಕ್ಕಿ ನನ್ನನ್ನ ಬೆಂಗಳೂರಿನಿಂದ ಬಂಕಿಕೊಂಡಕ್ಕೆ ಕರೆದುಕೊಂಡು ಹೋಗುವ ರೀತಿಯಲ್ಲಿದೆ ಅಂತ ಒಂದು ಕಾಲ್ಪನಿಕವಾಗಿರುವಂತಹ ಒಂದು ಅನುಭೂತಿಯನ್ನು ಅವರು ವ್ಯಕ್ತಪಡಿಸ್ತಾರೆ. ಅಂತ ಒಬ್ಬ ಸೂರನ್ ಎಕ್ಕೊಂಡೆಯವರ ಬಗ್ಗೆ ಇವತ್ತಿನ ದಿವಸ ಕನ್ನಡ ಸಾಹಿತ್ಯ ಪರಿಷತ್ತಿನ ವೇದಿಕೆಯಲ್ಲಿ ಶತಮಾನ ಪುರುಷರು ಅನ್ನೋ ಈ ಸರಣಿಯ ಒಂದು ವೇದಿಕೆಯಲ್ಲಿ ನಾನು ಮಾತಾಡ್ತಾರೋದು ನನಗೆ ಹೆಮ್ಮೆ ಇದೆ.
ನಾನು ರಾಣೇಬೆನ್ನೂರವನೇ, ದತ್ತಣ್ಣನು ರಾಣೇಬೆನ್ನೂರವರೇ, ಸೂರನ್ ಮೆಕ್ಕುಂಡಿ ಅವರು ರಾಣೇಬೆನ್ನೂರವರೇ, ನಾವೆಲ್ಲ ಹಾವೇರಿ ಜಿಲ್ಲೆಯವರೇ. ಸೂರನ್ ಮೆಕ್ಕುಂಡಿ ಅವರಿಗೆ ಸಿಗಬೇಕಾದಂತ ಗೌರವಗಳು ಸಿಗಲೇ ಇಲ್ಲ, ಸಿಗಬೇಕು ಅನ್ನೋದು ನನ್ನ ವಾದ. ಅವರಿಗೆ ಡಾಕ್ಟರೇಟ್ ಗೌರವ ಡಾಕ್ಟರೇಟ್ ಬರಬೇಕು, ಕರ್ನಾಟಕ ರತ್ನ ಬರಬೇಕು, ಅವರ ಹೆಸರಿನಲ್ಲಿ ವೃತ್ತಗಳು ಆಗಬೇಕು. ಒಬ್ಬ ಸಿನಿಮಾ ನಟರನ್ನು ನಾವು ಬೀದಿಗೆ ಇಡ್ತೇವೆ, ರಸ್ತೆಗೆ ಇಡ್ತೇವೆ, ಚಳುವಳಿಗಾರರ ಹೆಸರುಗಳನ್ನು ಇಡ್ತೇವೆ. ಆದರೆ ಸೂರನ್ ಮೆಕ್ಕುಂಡಿಯವರಂತಹ ಒಬ್ಬ ಶ್ರೇಷ್ಠ ಮಹಾಕವಿಯ ಸಂತನನ್ನು ಆ ಹೆಸರನ್ನು ಉಲ್ಲೇಖಿಸಿ ನಾವೆಲ್ಲೋ ಒಂದು ರಸ್ತೆಗೆ ನಾಮಕರಣ ಮಾಡಲಿಲ್ಲ, ಒಂದು ವೃತ್ತಕ್ಕೆ ಎಲ್ಲೂ ಇಡಲಿಲ್ಲ, ಕನ್ನಡ ಸಾಹಿತ್ಯ ಭವನಗಳಿಗಿಂತೆಲ್ಲ ನಾವು ಹೆಸರುಗಳನ್ನು ಒಬ್ಬ ಶ್ರೇಷ್ಠ ಕವಿ ಸಂತನ ಹೆಸರು ರಾಣೇಬೆನ್ನೂರಿನ ಸಾಹಿತ್ಯಕ ಭವನ ಏನಿದೆ ಮೊದಲು ನಾವು ರಾಣೇಬೆನ್ನೂರವರು ಇಲ್ಲಿರೋರು ಯಾರಾದರೂ ಅದಕ್ಕೆ ಸಂಬಂಧಪಟ್ಟವ್ರು ಇದ್ರೆ ನಿಮಗೆ ನಿಜಕ್ಕೂ ರಾಣೇಬೆನ್ನೂರಿನ ಸೂರನ್ ಮೆಕ್ಕುಂಡಿಯವರ ಶ್ರೇಷ್ಠ ಕಾವ್ಯದ ಬಗ್ಗೆ ಗೌರವವಿದ್ರೆ ಮೊದಲು ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಭವನಕ್ಕೆ ಸೂರನ್ ಮೆಕ್ಕುಂಡಿ ಭವನ ಅಂತ ಹೆಸರಿಡಿ. ಆಗ ಈ ಸೂರನ್ ಮೆಕ್ಕುಂಡಿಯವರ ಈ ಒಂದು ಕಾರ್ಯಕ್ರಮದಲ್ಲಿ ಶತಮಾನ ಪುರುಷರು ಅಂತ ನಾವೇನು ಅವರ ಬಗ್ಗೆ ಮಾತನಾಡೋ ಒಂದು ಅವಕಾಶ ನನಗೆ ಬೇಕಿದೆಯೋ ಅದು ಶ್ರೇಷ್ಠತೆಯನ್ನು ಸಾಧಿಸುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಕಚೇರಿಯಲ್ಲಿ ಅವರ ಒಂದು ವೇದಿಕೆ ಆಗಬೇಕು, ಸೂರನ್ ಮೆಕ್ಕುಂಡಿಯವರ ವೇದಿಕೆ ಆಗಬೇಕು. ಅದು ಆಗುತ್ತೆ, ಆಗಬೇಕು ಅಂತ ನಾನು ನಿರೀಕ್ಷೆ ಇಟ್ಕೊಂಡು ಮಾತಾಡೋದಕ್ಕೆ ಬಹಳಷ್ಟಿದೆ. ಅದಕ್ಕೋಸ್ಕರನೇ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಂದಿದ್ದೀನಿ, ಇಲ್ಲಿ ಮಾಧ್ಯಮದವರಿಗೆ ಕೊಡ್ತೀನಿ, ಆ ಕಡೆ ಕೊಟ್ಟಿದ್ದೀವಿ ಆಲ್ರೆಡಿ. ಇವಾಗ ದಯವಿಟ್ಟು ಸೂರನ್ ಮೆಕ್ಕುಂಡಿಯವರಿಗೆ ಗೌರವ ಡಾಕ್ಟರೇಟ್ ಬರಬೇಕು, ಕರ್ನಾಟಕ ರತ್ನ ಬರಬೇಕು. ಅವರ ಕಥನ ಕಾವ್ಯಗಳು ಪ್ರಕಟಿತ ಮತ್ತು ಅಪ್ರಕಟಿತ ಎಲ್ಲವೂ ಕೂಡ ವಿಮರ್ಶಕರು ಇನ್ನು ಮುಂದಾಗೂ ಮುಟ್ಟಿ ಮುಟ್ಟಿ ಎಬ್ಬಿಸಬೇಕು, ಎಬ್ಬಿಸುವಂತಹ ಕೆಲಸವನ್ನು ಅವ್ರು ಮಾಡ್ತಾರೆ ಅಂತ ನಾನು ನಿರೀಕ್ಷಿಸುತ್ತಾ ಕೊನೆಯದಾಗಿ ಒಂದಿಷ್ಟು ವಿಷಯಗಳನ್ನು ಹೇಳ್ಬಿಡ್ತೀನಿ. ದಾಂಭಿಕತನವಿಲ್ಲದ ಆಡಂಬರದ ಅಬ್ಬರದ ಸೆಳೆತಕ್ಕೊಳಗಾಗದ ಸರಳ ಸಹಜ ಕವಿ ಎಂಬುದನ್ನು ಅವರ ಕಾವ್ಯದ ಓಟದಲ್ಲಿ ನಾವು ಅರಿಯಬಹುದಾಗಿದೆ. ಅವರು ಬಹುಮುಖಿ ಚಿಂತನೆಯ ವಿಶಾಲ ಹರವಿನ ಸುಲಭದ ದೈನಂದಿನಲ್ಲಾಡುವ ಹೊರೆಯವರ ಮಾತುಗಳಲ್ಲಿ ಕಟ್ಟಿಕೊಟ್ಟ ಕಾವ್ಯ ಸುಂದರವಾಗಿ ಮೂಡಿಬಂದಿದೆ, ಅತ್ಯಂತ ಸುಂದರವಾಗಿ ಮೂಡಿಬಂದಿದೆ. ಸಂಕೋಚ ಸ್ವಭಾವದವರು ಸ್ವರ ಮೆಕ್ಕುಂಡಿಯವರು ಅಂತ ಹೇಳ್ತಾರೆ, ಅದು ಖರೆ. ಅವ್ರು ನಿಜಕ್ಕೂ ದಿಟ್ಟತನದಿಂದ ಈ ವಿಮರ್ಶಕರ ಅಂಗಳದ ಒಳಗೆ ಲಾಬಿ ಮಾಡುವ ಸಾಮರ್ಥ್ಯವನ್ನ ಮೌನವನ್ನ ಬಿಚ್ಚಿ ಹೊರಗೆ ಬಂದಿದ್ದರೆ ಬಹುಶಃ ಅವರಿಗೆ ಗೌರವ ಡಾಕ್ಟರೇಟ್ ಸಿಗ್ತಾ ಇತ್ತು ಅನ್ನೋದು ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ನಾನು ಹೇಳ್ತಾ ಗುರುರಾಜ ಶಿರಕ್ಕೆ ಒಂದು ಮಾತನ್ನ ಹೇಳ್ತಾರೆ ಒಬ್ಬ ಸಂಪಾದಕರಿಯವರು ಸೂರನ್ ಮೆಕ್ಕುಂಡಿಯವರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಸೂರನ್ ಮೆಕ್ಕುಂಡಿ ಬಹಳ ಸರಳ, ಸುಲಭವಾಗಿ ಓದಿಸಿಕೊಂಡು ಹೋಗುವಂತಹ ಸಾಹಿತ್ಯವನ್ನು ರಚಿಸಿದ ಕನ್ನಡದ ಭಾಷೆಯ ಪ್ರೌಢಿಮೆ ಅವರಲ್ಲಿ ಅಂತರ್ಗತಗೊಂಡಿತ್ತು. ಅವರ ಕಥನ ಕವನ ಸಂಕಲನ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಸೊ ಅವರ ಕಥನ ಕವನಗಳ ಒಂದು ದೊಡ್ಡ ಒಂದು ಸಾಹಿತ್ಯ ತುಂಬ ವಿಶಾಲವಾಗಿದೆ. ಆ ವಿಶಾಲವಾದದ್ದನ್ನು ಇವತ್ತಿನ ವಿಮರ್ಶಕರಾದರೂ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಅದನ್ನು ಈಗಲಾದರೂ ಸ್ಫುಟವಾಗಿ ಕನ್ನಡ ನಾಡಿಗೆ ವಿಶ್ವಕ್ಕೆ ತಿಳಿಸುವಂತಹ ಕೆಲಸ ಮಾಡಬೇಕು. ವಿಶ್ವ ಮಾನ್ಯ ಸಾಹಿತ್ಯವನ್ನು ರಚಿಸಿರುವಂತಹ ಸೂರನ್ ಮೆಕ್ಕುಂಡಿಯವರ ಈ ಒಂದು ಸಾಹಿತ್ಯ ಕನ್ನಡಿಗರ ಮನೆ ಮನೆಗೆ ಕನ್ನಡಿಗರ ಮನ ಮನಕ್ಕೆ ತಲುಪುವಂತಹ ಒಂದು ವೇಗದ ಒಂದು ತೀವ್ರ ತರದ ಒಂದು ತೀಕ್ಷ್ಣ ತರದ ಸಾಹಿತ್ಯಕ ಅವರ ಕಥನ ಕವನಗಳ ಅಷ್ಟೇ ಅಲ್ಲದೇ ಅವರ ಗದ್ಯಗಳು ಕೂಡ ಮುದ್ರಿತಿಯಾಗಿ ಕನ್ನಡಿಗರ ಮನೆ ಮನೆಯಲ್ಲಿ ಕರ್ನಾಟಕದ ಗ್ರಂಥಾಲಯಗಳಲ್ಲಿ ಅದು ದೊರಕುವಂತಾಗಬೇಕು, ಸುಲಭವಾಗಿ ಎಟಕುವಂತಾಗಬೇಕು, ಅದು ಆ ಗ್ರಂಥಗಳು ಮನೆ ಮನೆಯಲ್ಲಿ ಪಠಿಸುವಂತಾಗಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮಾನ್ಯ ರಾಜಶೇಖರ್ ಅವರು ಅಭಿನಂದನೆಯನ್ನು ಸ್ವೀಕರಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಹಂಗಾಗ್ಬಿಟ್ಟಿದೆ.
ಲೈಟ್ ಹಾಕ್ತಾರೆ ಸಿಸ್ಟಮ್ ಒಳ್ಳೆಯದು.